ಹಲೋ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಮಂಜುಳಾಸ್ ಬ್ಯೂಟಿ ಟಿಪ್. ನಾನು ಇವತ್ತು ಬಂದ್ಬಿಟ್ಟು ಮನೆಯಲ್ಲೇ ಕಂಡೀಷ್ನರ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬಂದ್ಬಿಟ್ಟು ಮೊದಲಿಗೆ ಅಲೋವೆರಾ ಜೆಲ್ ತೊಗೊತಾ ಇದ್ದೀನಿ. ಅಲೋವೆರಾ ಜೆಲ್ನ ಬಂದ್ಬಿಟ್ಟು 1 ಚಮಚದಷ್ಟು ತಗೊಳ್ಳಿ. ಅಲೋವೆರಾ ಜೆಲ್ ಬಂದ್ಬಿಟ್ಟು ನಿಮ್ಮ ಹೇರ್ನ ತುಂಬ ಸಾಫ್ಟ್ ಮಾಡುತ್ತೆ ಮತ್ತು ಸಿಲ್ಕಿನೂ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ಯಾರಾಶೂಟ್ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ 1 ಚಮಚದಷ್ಟು. ಕೋಕೋನಟ್ ಆಯಿಲ್ ಅಷ್ಟೇ ನಿಮ್ಮ ಹೇರ್ನ ತುಂಬ ಸ್ಮೂತ್ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ವಿಟಮಿನ್ ಇ ಕ್ಯಾಪ್ಸಲ್ ತೊಗೊತಾ ಇದ್ದೀನಿ, EVN 400. ಇದೆಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ಅದನ್ನ ಬಂದ್ಬಿಟ್ಟು 1 ಹಾಕ್ಕೊತಾ ಇದ್ದೀನಿ. ಈ ಕಂಡೀಷ್ನರ್ ಬಂದ್ಬಿಟ್ಟು ನಾನು 1 ಟೈಮಿಂಗ್ ಮಾಡ್ಕೊತಾ ಇದ್ದೀನಿ. ನೀವು ನಾರ್ಮಲ್ ಕಂಡೀಷ್ನರ್ ಯೂಸ್ ಮಾಡ್ತೀರಲ್ವ ತಲೆ ಸ್ನಾನ ಆಗಿದ ತಕ್ಷಣ, ಅದೇ ಥರನೇ ಇದನ್ನು ಸೇಮ್ ಯೂಸ್ ಮಾಡಬೇಕು. ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇವಾಗ ನೋಡಿ ಕಂಡೀಷ್ನರ್ ರೆಡಿ ಆಗಿದೆ. ಇದನ್ನ ಟ್ರೈ ಮಾಡಿ ನೋಡಿ, 100% ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಒಂದೇ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಥ್ಯಾಂಕ್ ಯು.